ಹಾಯ್ ಹಲೋ, ವೆಲ್ಕಮ್ ಟು ಕರ್ನಾಟಕ ಟಿವಿ. ದೇಶದಲ್ಲಿ ದಿನದಿಂದ ದಿನಕ್ಕೆ ಕೊರೋನಾ ಕೇಸ್ಗಳು ಹೆಚ್ಚಳವಾಗುತ್ತಿದೆ. ಆದ್ದರಿಂದ ಕೆಲವೊಂದು ರಾಜ್ಯಗಳಲ್ಲಿ ಟಫ್ ರೂಲ್ಸ್ ಅನ್ನು ಸಹ ಜಾರಿ ಮಾಡಲಾಗಿದೆ. ಈ ಹಿನ್ನೆಲೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಹೈ ಅಲರ್ಟ್ ಆಗಿದೆ. ಸೋಂಕಿತರು ಹೆಚ್ಚಾಗುತ್ತಿರುವ ಆತಂಕದ ಹಿನ್ನೆಲೆ ಜಿಲ್ಲಾಡಳಿತ 2300 ಬೆಡ್ಗಳನ್ನು ಗುರುತು ಮಾಡಿ ಸಿದ್ಧತೆ ಮಾಡಿಕೊಂಡಿದೆ. ಆಮೇಲೆ 640 ಆಕ್ಸಿಜನ್ ಕಾನ್ಸಂಟ್ರೇಟರ್ ಇದೆ. ಸೊ ಅದು ನಾವು ಯಾರ ಈಗ ಸಾರ್ವಜನಿಕರು ಯಾರಿಗಾರ ಲಂಗ್ಸ್ಗೆ ಆಕ್ಸಿಜನ್ ಒಂಚೂರು ಬೇಕು ಅಂದಾಗ ನಾವಲ್ಲಿ ಅದು ಕೊಟ್ಟು ಒಂದು ಟ್ರೀಟ್ಮೆಂಟ್ ಮಾಡೋ ವ್ಯವಸ್ಥೆ ಇದೆ. ಬಟ್ 600 ನಾವು ಚಾಲನೆ ಏನಿಲ್ಲ. ನಾವು ಏನೇ ಒಂದು ಬಂದ್ರೂ ಈ ಸಲ ಅದಕ್ಕೆ ಸನ್ನದ್ಧರಾಗಿದ್ದೀವಿ. ಮತ್ತು ಈ ಸಲ ಏನು ಆಕ್ಸಿಜನ್ ಕೊರತೆ ಬರದೇ ಇರೋಂಗೆ ಈಗಾಗಲೇ ಸಿದ್ಧಾರ್ಥದಲ್ಲಿ ಒಂದು 500 LPMದು ಒಂದು ಆಕ್ಸಿಜನ್ ಜನ್ರೇಟ್ರ್ ಹಾಕೊಂಡಿದ್ದಾರೆ. ತಿರ್ಗಾ MVJಯಲ್ಲಿ 2 ಹಾಕೊಂಡಿದ್ದಾರೆ. ಇಲ್ಲಿ ಆಕಾಶ್ ಹಾಸ್ಪಿಟಲ್ ಅವರು ಒಂದು 1000 ಲೀಟ್ರದ್ದು ಪರ್ ಮಿನಿಟ್ ಅದೊಂದು ಪ್ಲಾಂಟ್ ಹಾಕೊಂಡಿದ್ದಾರೆ. ತಿರ್ಗಾ ಸಿದ್ಧಾರ್ಥದಲ್ಲಿ 500 LPMದು ಲಿಕ್ವಿಡ್ ಆಕ್ಸಿಜನ್ದು ಒಂದು ಪ್ಲಾಂಟ್ ಹಾಕೊಂಡಿದ್ದಾರೆ. ಹಂಗಾಗಿ ಈ ಸಲ ನಾವು ಎಷ್ಟೇ ಜನ ಬಂದ್ರೂ ನಾವು ಅಕಸ್ಮಾತ್ ಬರಲ್ಲ. ತಜ್ಞರು ಹೇಳೋ ಪ್ರಕಾರ ಆಕ್ಸಿಜನ್ ಅವಶ್ಯಕತೆ ಅಷ್ಟು ಬೇಕಾಗಿಲ್ಲ ಈ 3 ನೆಲೆಯಲ್ಲಿ. ಬಟ್ ಬಂತು ಅಂದರೆ ನಾವು ನಮ್ಮ ಜಿಲ್ಲೆಯಲ್ಲಿ ಸನ್ನದ್ಧರಾಗಿದ್ದೀವಿ. ನಾವು ಏನೇ ಬಂದ್ರೂ ನಾವು ಅದನ್ನು ಎದುರಿಸೋಕ್ಕೆ ಸಿದ್ಧ ಆಗಿದ್ದೀವಿ. ಅದಕ್ಕಿಂತ ಅದೇ ಅದನ್ನೇ ಹೇಳಿದ್ದು. ಅದಕ್ಕಿಂತ ಮುಂಚೆ ಸಾರ್ವಜನಿಕರು ನಮಗೆ ಸಹಕಾರ ಮಾಡಬೇಕು, ಮಾಸ್ಕ್ ಹಾಕಬೇಕು, ಸೋಷಿಯಲ್ ಡಿಸ್ಟೆನ್ಸಿಂಗ್ ಇರಬೇಕು ಮತ್ತು ಕ್ಲೀನಾಗಿ ಕೈ ಶುಚಿತ್ವ ಇಟ್ಕೊಂಡು ಆವಾಗವಾಗ ಮೂಗು ಬಾಯಿ ಮುಟ್ಟಬಾರ್ದು. ಯಾಕಂದರೆ ಎಲ್ಲ ಮುಟ್ಟಿರ್ತೀವಿ, ಏನಾಗಿರ್ತದೆ ಅದು ಇದು ಮಾಡಿದ್ರೆ ವೈರಸ್ ತಗಲುವ ಸಾಧ್ಯತೆ ಇರ್ತದೆ. ಮತ್ತು ಅದರಿಂದ ಇದು 25 ಹರಡ್ತದೆ ಅಂತ ಹೇಳ್ತಾರೆ. ಸೊ ಇದು ಹೆಚ್ಚಿಗೆ ಹರಡುವ ಒಂದು ಎಲ್ಲ ಲಕ್ಷಣಗಳಿರೋದ್ರಿಂದ ಹೆಚ್ಚೇ ಜನಗಳಿಗೆ ಪಾಸಿಟಿವ್ ಆಗ ಇದು ಬರುತ್ತೆ. ಬಟ್ ಮುಂದಿನ ಟ್ರೀಟ್ಮೆಂಟ್ ಏನು ಅಷ್ಟು 2nd ವೇವು 1st ವೇವಲ್ಲಿ ಬಂದಂಗೆ ಅಷ್ಟು ಟ್ರೀಟ್ಮೆಂಟ್ ಅವಶ್ಯಕತೆ ಏನು ಇರಲ್ಲ. ಸರ್ಕಾರಿ ಹಾಗೂ ಖಾಸಗಿ ಆಸ್ಪತ್ರೆಗಳಲ್ಲಿ ಬೆಡ್ಗಳನ್ನು ಸಿದ್ಧತೆ ಮಾಡಲಾಗುತ್ತಿದ್ದು ಜಿಲ್ಲೆಯ 4 ತಾಲೂಕುಗಳಲ್ಲಿಯೂ ಬೆಡ್ ವ್ಯವಸ್ಥೆಯನ್ನು ಜಿಲ್ಲಾಧಿಕಾರಿ ಮಾಡಿಕೊಂಡಿದ್ದಾರೆ. ಆಕ್ಸಿಜನ್ ಕೊರತೆ ಬಾರದೇ ಇರೋ ಹಾಗೆ ಸಿದ್ಧಾರ್ಥ ಆಸ್ಪತ್ರೆ, MVJ, ಆಕಾಶ್ ಆಸ್ಪತ್ರೆಯಲ್ಲಿ ಪ್ಲಾಂಟ್ಗಳ ಅಳವಡಿಕೆ ಮಾಡಲಾಗಿದೆ. ಕೊರೋನಾದ 3ನೇ ಅಲೆಯನ್ನು ಎದುರಿಸಲು ಜಿಲ್ಲಾಡಳಿತ ಸಿದ್ಧವಾಗಿದೆ ಎಂದು ದೇವನಹಳ್ಳಿಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ DC ಶ್ರೀನಿವಾಸ್ ಹೇಳಿಕೆ ನೀಡಿದ್ದಾರೆ. ಅಭಿಜಿತ್, ಕರ್ನಾಟಕ ಟಿವಿ, ದೊಡ್ಡಬಳ್ಳಾಪುರ. ಆಮೇಲೆ 640 ಆಕ್ಸಿಜನ್ ಕಾನ್ಸಂಟ್ರೇಟರ್ ಇದೆ. ಸೊ ಅದು ನಾವು ಯಾರು ಈಗ ಸಾರ್ವಜನಿಕರು ಯಾರಿಗಾರ ಲಂಗ್ಸ್ಗೆ ಆಕ್ಸಿಜನ್ ಒಂಚೂರು ಬೇಕು ಅಂದಾಗ ನಾವಲ್ಲಿ ಅದು ಕೊಟ್ಟು ಒಂದು ಟ್ರೀಟ್ಮೆಂಟ್ ಮಾಡೋ ವ್ಯವಸ್ಥೆ ಇದೆ. ಬಟ್ 600 ನಾವು ಚಾಲನೆ ಏನಿಲ್ಲ. ನಾವು ಏನೇ ಒಂದು ಬಂದ್ರೂ ಈ ಸಲ ಅದಕ್ಕೆ ಸನ್ನದ್ಧರಾಗಿದ್ದೀವಿ. ಮತ್ತು ಈ ಸಲ ಏನು ಆಕ್ಸಿಜನ್ ಕೊರತೆ ಬರದೇ ಇರೋಂಗೆ ಈಗಾಗಲೇ ಸಿದ್ಧಾರ್ಥದಲ್ಲಿ ಒಂದು 500 LPMದು ಒಂದು ಆಕ್ಸಿಜನ್ ಜನ್ರೇಟರ್